ಗೈಸ್, ಇವತ್ತು ನಾವು ಮೆಜರ್ಮೆಂಟು ವ್ಯಾಲ್ಯೂ ಎಷ್ಟು ಅಂತ ತಿಳ್ಕೊಂಬೋಣ. ಫಾರ್ ಎಕ್ಸಾಂಪಲ್ ನಾವು 1 ಮೀಟರ್, ಓಕೆ, 1 ಮೀಟರ್ ಬಂದ್ಬಿಟ್ಟು 1000 mm. ಇದು 1 ಸೆಂಟಿಮೀಟರ್ ಈಕ್ವಲ್ ಟು 10 mm. 1 mm ಈಕ್ವಲ್ ಟು 1000 ಮೈಕ್ರನ್ಸ್. ಓಕೆ, 0.1 mm ಅಂದರೆ 100 ಮೈಕ್ರನ್ಸ್. 0.01 ಅಂತ ಕೊಟ್ಟಿದ್ರೆ 10 ಮೈಕ್ರನ್ಸ್. ಅದೇ ಥರನೇ ನಾವು 1 ಇಂಚ್ ಕನ್ವರ್ಟ್ ಮಾಡಿ mm ಅಲ್ಲಿ ಅಂದರೆ 1 ಇಂಚ್ ಈಕ್ವಲ್ ಟು 25.4 mm. 1 ಫೀಟ್ ಈಕ್ವಲ್ ಟು 12 ಇಂಚಸ್. ಪೈ ವ್ಯಾಲ್ಯೂ ಈಕ್ವಲ್ ಟು 3.142. ಇದು ಕ್ಯಾಲ್ಕುಲೇಷನ್, ಫೀಡ್ ಕ್ಯಾಲ್ಕುಲೇಷನ್ ಟೈಮಲ್ಲಿ ಯೂಸ್ ಮಾಡೋಕ್ಕಾಗುತ್ತೆ. ಓಕೆ, ಥ್ಯಾಂಕ್ ಯು, ಥ್ಯಾಂಕ್ಸ್ ಫಾರ್ ವಾಚಿಂಗ್.